ಆತ್ಮೀಯ ನಾಗರಿಕ ಬಾಂಧವರೇ, ಬ್ರಿಟಿಷರ ದಬ್ಬಾಳಿಕೆ ಗುಲಾಮಗಿರಿಯಿಂದ ವಿಮೋಚನೆ ಪಡೆದ ಭಾರತವು ಇಂದು 75ನೇ ಸ್ವಾತಂತ್ರ್ಯೋತ್ಸವವನ್ನು ಆಚರಿಸುತ್ತಿದೆ. ಈ ಸ್ವಾತಂತ್ರ್ಯಕ್ಕಾಗಿ ಅಗಣಿತ ಹಿಂದೂ ಮುಸ್ಲಿಮರು ಹೆಗಲಿಗೆ ಹೆಗಲು ಕೊಟ್ಟು ಹೋರಾಟ ನಡೆಸಿದ್ದಾರೆ. ತ್ಯಾಗ ಸಮರ್ಪಣೆಯೊಂದಿಗೆ ಹೋರಾಡಿದ ಅವರು ಸಾಮಾಜಿಕ, ಆರ್ಥಿಕ, ರಾಜಕೀಯ ಗುಲಾಮಗಿರಿಯಿಂದ ಮುಕ್ತಿ ಪಡೆದು ಘನತೆ ಸ್ವಾಭಿಮಾನದ ಬದುಕುವ ಗುರಿಯನ್ನು ಹೊಂದಿದ್ದರು. ಈ ಧನಿವರಿಯದ ಹೋರಾಟಗಾರರ ಸತತ ಪರಿಶ್ರಮದಿಂದ ಭಾರತವೇನೋ ಸ್ವಾತಂತ್ರ್ಯ ಪಡೆಯಿತು. ಆದರೆ ಸ್ವಾತಂತ್ರ್ಯದ ಅಮೃತ ಮಹೋತ್ಸವವನ್ನು ಆಚರಿಸುತ್ತಿರುವಾಗ ನಮ್ಮ ಪೂರ್ವಿಕರು ಕಂಡ ಆ ನೈಜ ಸ್ವಾತಂತ್ರ್ಯ ನಮಗೆ ಸಿಕ್ಕಿದೆಯೇ ಎಂಬುದನ್ನು ನಾವು ಈ ಸಂದರ್ಭದಲ್ಲಿ ಅವಲೋಕಿಸುವುದು ನಮ್ಮ ಮುಂದಿನ ಬದುಕಿಗೆ ಒಂದು ಹೊಸ ಆಯಾಮವನ್ನು ನೀಡಬಹುದು. ಅಭಿವೃದ್ಧಿಯ ಹೆಸರಿನಲ್ಲಿ ಅಧಿಕಾರಕ್ಕೇರಿದ ಮೋದಿ ಸರ್ಕಾರ ಹಿಂದೂ ರಾಷ್ಟ್ರದ ಉನ್ಮಾದ ಸೃಷ್ಟಿಸಿ ಜನರನ್ನು ಆರೋಗ್ಯ, ಶಿಕ್ಷಣದಂತಹ ಮೂಲಭೂತ ಹಕ್ಕುಗಳಿಂದ ವಂಚಿತರನ್ನಾಗಿಸಿತು. ಮುಸ್ಲಿಮರು ದಲಿತರನ್ನು ಗುರಿಪಡಿಸಿದ ಗುಂಪು ಹತ್ಯೆಯ ಸರಣಿಯು ಸಹಿಷ್ಣು ಭಾರತಕ್ಕೆ ಆಘಾತ ತಂದೊಡ್ಡಿತು. ನ್ಯಾಯಕ್ಕಾಗಿ ಧ್ವನಿ ಎತ್ತಿದವರು ಕರಾಳ ಕಾನೂನುಗಳಡಿ ಜೈಲುವಾಸ ಅನುಭವಿಸುತ್ತಿದ್ದಾರೆ. ಸಾಂವಿಧಾನಿಕ ಸಂಸ್ಥೆಗಳು ದುರ್ಬಲಗೊಂಡು ಆಡಳಿತ ವರ್ಗದ ಸೂತ್ರದ ಗೊಂಬೆಗಳಾಗಿ ಮಾರ್ಪಟ್ಟಿವೆ. ಹೊಸ ಶಿಕ್ಷಣ ನೀತಿಯ ಮೂಲಕ ದಮನಿತ ವರ್ಗಗಳ ಶಿಕ್ಷಣದ ಹಕ್ಕನ್ನು ಕಸಿಯುವ ಹುನ್ನಾರ ನಡೆಸಲಾಗುತ್ತಿದೆ. ಎನ್ಆರ್ಸಿ, ಸಿಎಎ ಮೂಲಕ ದೇಶದ ನಾಗರಿಕರಿಗೆ ಪೌರತ್ವ ನಿರಾಕರಿಸುವ ಷಡ್ಯಂತ್ರ ಜಾರಿಯಲ್ಲಿದೆ. ಕರಾಳ ಕೃಷಿ ಕಾನೂನುಗಳ ಮೂಲಕ ರೈತರ ಜಮೀನನ್ನು ಕಸಿಯಲಾಗುತ್ತಿದೆ. ಪೆಟ್ರೋಲ್, ಡೀಸೆಲ್, ಗ್ಯಾಸ್ ಅಗತ್ಯ ವಸ್ತುಗಳ ನಿರಂತರ ಬೆಲೆ ಏರಿಕೆ ಜನರ ಬದುಕುವ ಹಕ್ಕಿಗೆ ಮಾರಕವಾಗುತ್ತಿದೆ. ರಾಜಕೀಯ ಹಿತಾಸಕ್ತಿಗಾಗಿ ಗಂಭೀರ ಕ್ರಿಮಿನಲ್ ಪ್ರಕರಣಗಳನ್ನು ವಾಪಸ್ ಪಡೆದುಕೊಳ್ಳಲಾಗುತ್ತಿದೆ. ಇದು ಅತ್ಯಾಚಾರ, ಹತ್ಯೆಯಂತಹ ಅಪರಾಧ ಪ್ರಕರಣಗಳ ಏರಿಕೆಗೆ ಕಾರಣವಾಗಲಿದೆ. ಕೋವಿಡ್ ಕಾಲದಲ್ಲಿ ಆಕ್ಸಿಜನ್ ಕೊರತೆ, ಸೂಕ್ತ ವೈದ್ಯಕೀಯ ಉಪಚಾರಗಳಿಲ್ಲದೆ ನಡೆದ ಸಾವುಗಳು ವ್ಯವಸ್ಥೆಯ ಹುಳುಕುಗಳನ್ನು ಅನಾವರಣಗೊಳಿಸಿತು. ಜನರಿಗಾಗಿ ಮಿಡಿಯಬೇಕಾಗಿದ್ದ ಸರ್ಕಾರ ಹೊಣೆಗೇಡಿಯಂತೆ ವರ್ತಿಸಿತು. ಫ್ಯಾಸಿಸ್ಟ್ ಸರ್ವಾಧಿಕಾರಿ ಧೋರಣೆ ಹೊಂದಿದ ಆಡಳಿತದಿಂದ ಮಾತ್ರವೇ ಇಂಥದ್ದನ್ನೆಲ್ಲ ನಿರೀಕ್ಷಿಸಲು ಸಾಧ್ಯ. ಬ್ರಿಟಿಷರು ಕರಾಳ ಕಾನೂನು, ಅಧಿಕ ತೆರಿಗೆ ನೀತಿ ಜಾರಿಗೆ ತಂದು ಜನರನ್ನು ಶೋಷಣೆಗೆ ಒಳಪಡಿಸಿದರು. ಭಾರತದ ಭೂಭಾಗವನ್ನು ಕಬಳಿಸಿ ಇಲ್ಲಿನ ನೆಲ, ಖನಿಜ ಸಂಪತ್ತನ್ನು ಕೊಳ್ಳೆ ಹೊಡೆದರು. ಈ ಅನೀತಿ ಅಕ್ರಮಗಳ ವಿರುದ್ಧ ಸೆಟೆದು ನಿಂತು ಬ್ರಿಟಿಷರ ವಿರುದ್ಧ ಹೋರಾಟವನ್ನು ರೂಪಿಸಲಾಗಿತ್ತು. ಆದರೆ ಇಂದು ಕೂಡ ಪರಿಸ್ಥಿತಿ ಭಿನ್ನವಾಗಿಲ್ಲ. ನವಸಾಮ್ರಾಜ್ಯಶಾಹಿ, ಕಾರ್ಪೊರೇಟ್, ಹಿಂದುತ್ವ, ಫ್ಯಾಸಿಸ್ಟ್ ಶಕ್ತಿಗಳು ಜೊತೆಗೂಡಿ ತಮ್ಮ ಆರ್ಥಿಕ, ರಾಜಕೀಯ ಲಾಭಕ್ಕಾಗಿ ದೇಶದ ಅಮೂಲ್ಯ ಸಂಪತ್ತನ್ನು ದೋಚಿ ಜನರನ್ನು ಗುಲಾಮರನ್ನಾಗಿಸುವ ದುಷ್ಟ ಕಾರ್ಯದಲ್ಲಿ ಮಗ್ನವಾಗಿವೆ. ಇಂತಹ ವಿಷಮ ಪರಿಸ್ಥಿತಿಯಲ್ಲಿ 75ನೇ ಸ್ವಾತಂತ್ರ್ಯೋತ್ಸವ ಅನ್ನುವುದು ಕೇವಲ ಆಚರಣೆಗಷ್ಟೇ ಸೀಮಿತವಾಗದೆ ದೇಶದ ಪ್ರಜಾಪ್ರಭುತ್ವ, ಸಾಂವಿಧಾನಿಕ ಮೌಲ್ಯ, ಬಹುತ್ವ ಪರಂಪರೆಯನ್ನು ಉಳಿಸಲು, ನಮ್ಮ ಸಾಂವಿಧಾನಿಕ ಹಕ್ಕುಗಳನ್ನು ಪಡೆದುಕೊಳ್ಳಲು ಎಲ್ಲರನ್ನೊಳಗೊಂಡ ಒಂದು ಅಭೂತಪೂರ್ವ ಹೋರಾಟಕ್ಕೆ ನಾವು ಅಣಿಯಾಗಬೇಕಾಗಿದೆ. ಭಾರತದ ಸ್ವಾತಂತ್ರ್ಯ ಇತಿಹಾಸವನ್ನು ಓದಿ ಸಂಭ್ರಮಾಚರಿಸುವ ಬದಲಿಗೆ ಅದರಿಂದ ಸ್ಫೂರ್ತಿ ಪಡೆದು ಮುಂದಿನ ಪೀಳಿಗೆಗೆ ಸ್ವಾತಂತ್ರ್ಯ, ಘನತೆ, ಅಭಿಮಾನದ ಬದುಕನ್ನು ಕಲ್ಪಿಸಲು ಭಾರತೀಯರಾದ ನಾವೆಲ್ಲರೂ ಈ ಸಂದರ್ಭದಲ್ಲಿ ಸಂಕಲ್ಪ ಮಾಡೋಣ. ಎಲ್ಲರಿಗೂ 75ನೇ ಸ್ವಾತಂತ್ರ್ಯೋತ್ಸವದ ಶುಭಾಶಯಗಳು.